ಜಾಗ್ರತೆಯಾಗಿ ನಾವೊಂದು ಉಪಾಯವನ್ನು ಚಿಂತಿಸಲೇಬೇಕು, ಇಲ್ಲವಾದ ಪರಾಜಯವೇ ಖಂಡಿತ. ಪಾಂಡವರಿಗೆ ಪರಾಜಯವೇ? ದೊಡ್ಡಪ್ಪ ಬಿಡಚಿಂತೇನ ತಡ ಮಾಡದನಗೆ ಕೊಡು ಅಭಯ. ಬಿಡಚಿಂತೇನ ತಡ ಮಾಡದನಗೆ ಕೊಡು ಅಭಯ. ಹಿಡಿದು ದ್ರೋಣನ ಯೂಹೋ ಭೇದಿಸಿ ಕಡಿದ ವೈರಿಗಳ ಶಿರಗಳನ್ನೆಲ್ಲವ ದೊಡ್ಡಪ್ಪ. ಹಿಡಿದು ದ್ರೋಣನ ಯೂಹೋ ಭೇದಿಸಿ ಕಡಿದ ವೈರಿಗಳ ಶಿರಗಳನ್ನೆಲ್ಲವ ರಣದೊಳಗೆ ಕೆಳಗಿದರೆ ಕರಳುಗಳ ಬಗೆದಿವೆ. ಬಿಡೆ ತಡ ಮಾಡದನಗೆ ಕೊಡು ಅಭಯ. ತಂದೆ ಮಾತವನ್ ದಯವಂತಿರಲಿ, ಇಂದಿರೇಶನೇ ಅಡ್ಡ ಬರಲಿ. ತಂದೆ ಮಾತನ ದಯವಂತಿರಲಿ, ಇಂದಿರೇಶನೇ ಅಡ್ಡ ಬರಲಿ. ರಣದೊಳಗೆ ಕೆಳಗಿದರೆ ಕರಳುಗಳ ಬಗೆದಿಡುವೆ. ರಣದೊಳಗೆ ಕೆಳಗಿದರೆ ಕರಳುಗಳ ಬಗೆದಿಡುವೆ. ಬಿಡೆ ತಡ ಮಾಡದನಗೆ ಕೊಡು ಅಭಯ. ದೊಡ್ಡಪ್ಪ, ಈ ನಿನ್ನ ಕೈಯಲ್ಲಿ ಗದೆ ಇರುವಾಗ ಪಾಂಡವರಿಗೆ ಅಪಜಯವೇ? ಈಗ ಒದಗಿರುವ ನಮ್ಮ ಅಂತ ಆಪತ್ತಾದರೂ ಏನು ದೊಡ್ಡಪ್ಪ? ಅಭಿಮನ್ಯು ದ್ರೋಣ ಚಕ್ರವನ್ನು ಭೇದಿಸಿ ಶಕ್ತಿ ನಮಗಿಲ್ಲ, ನಮ್ಮ ಸೈನ್ಯವು ಹತವಾಗುತ್ತಿರುವುದು. ಇದಕ್ಕೋಸ್ಕರ ಇಷ್ಟೊಂದು ಚಿಂತೆ ಜ್ಯೇಷ್ಠಪಿತ. ನಾನು ವ್ಯೂಹವನ್ನು ಭೇದಿಸಿ ಅದಕ್ಕೆ ಅನುಮತಿಯನ್ನು ಕೇಳೋದಕ್ಕಾಗಿಯೇ ಇಲ್ಲಿಗೆ ಬಂದಿರುವೆನು. ಬಾಬು, ನೀನು ನಮ್ಮ ವಂಶದ ಗೌರವ ಸ್ವರೂಪನ. ಕುಮಾರ, ನಿನ್ನ ಉತ್ಸಾಹವನ್ನು ನಾನು ಅಭಿನಂದಿಸುವೆನು. ನಾವೆಲ್ಲರೂ ಜೀವಿಸಿದ್ದು ಯಶಾದವಾದ ಕೆಲಸಕ್ಕೆ ನಿನ್ನನ್ನು ಕಳಿಸುವುದು ಲೋಕಾಧಿಪತಿ. ದೊಡ್ಡಪ್ಪ, ನಾನು ಚಿಕ್ಕವರೆಂದು ಈ ರೀತಿ ಹೇಳ್ತಿರುವೆಯಾ? ನಿನ್ನ ಕಣ್ಮುಂದಿರುವ ಈ ಪಾರ್ಥಿವ ದೇಹವು ಚಿಕ್ಕದಿರಬಹುದು, ಅದರೊಳಗಿನ ಜೀವ ಜ್ಯೋತಿಯು ಚಿಕ್ಕದಲ್ಲ. ಛಾತ್ರ ಛೇದದಿಂದ ಚಿರಪ್ರಕಾಶದಿಂದ ಜಾಜ್ಜೊಳ್ಳೆಗೊಳ್ಳುತ್ತಿರುವ ಸಾಹಸದ ಪ್ರಭಾವ ಫಲಕದಿಂದ ಕುರುಕ್ಷೇತ್ರವನ್ನೇ ಬೆಳಗಲು ಹೊರಟಿರುವೆನು. ಅವಕಾಶವನ್ನು ಕೊಡುವ ತಂದೇನೆ. ನನ್ನನ್ನು ಮಗನಾಗಿ ಪಡೆದ ವೀರ ಧನಂಜಯನು ಅಭಿಮಾನದಿಂದ ತಲೆ ತೂಗಲಿ. ವೀರ ಪ್ರಸ್ತುತವಾದ ಸುಭದ್ರೆಯು ಆನಂದಾಶೆಗಳಿಂದ ಸುರಿಸಲಿ. ಯೋಗ ಆದ ದೊರೆತಾಗ ಧೈರ್ಯದಿಂದ ಹೋರಾಡಿ ಈ ಕೀರ್ತಿಶಾಲಿಯಾಗಿಯಿಂದ ಛಾತ್ರದ ನಿಯಮ ಮರಣ ಕಂಜಿ ಶತ್ರು ಸಂಹಾರಕ್ಕಾಗಿ
ಹಿಡಿದ ಗಡಿಗೆಗಳಿಂದ ಅಡಿಗೆ ಮನೆಯ ಕಾಯಿ ಪಲ್ಯಗಳನ್ನು ಕತ್ತರಿಸ್ತಾ ಮನೆಯಲ್ಲಿ ಕುಳಿತುಕೊಳ್ಳುವನಲ್ಲ. ನಾನು ನನ್ನ ತಾಯಿಯಲ್ಲಿ ಗರ್ಭದಾಗಲಿದ್ದಾಗಲೇ ಚಕ್ರವ್ಯೂಹವನ್ನು ಭೇದಿಸಲು ಉಪಾಯವನ್ನು ಕಂಡೆನು. ಈಗ ಅದರ ಉಪಯೋಗಕ್ಕೆ ತಕ್ಕ ಅವಕಾಶವನ್ನು ದೊರಕಿರುವುದು. ಅದನ್ನು ವ್ಯರ್ಥ ಮಾಡಬೇಡ ತಂದೆ, ನನಗನುಮತಿಯನ್ನು ಕೊಡು. ಆಗ ತಿಳಿಯುವೆ ಪಾರ್ಥನ ಮಗನು ಪಾರ್ಥನಂತೆ ಪರಾಕ್ರಮಶಾಲಿ ಎಂಬುದನ್ನು. ಅಗ್ರಜ, ಅಭಿಮಾನಿನ ಪಾರ್ಥನನ್ನು ನಿರಾಕರಿಸಬೇಡ. ನಾನು ಅಭಿಮನ್ಯುಗೆ ಸಹಾಯಕನಾಗಿ ನಿಲ್ಲುವೆನು. ನಾವು ಎಲ್ಲರ ಒಳ್ಳಕ್ಕೆ ನುಗ್ಗಿ ಶತ್ರು ಸಂಹಾರ ಮಾಡುವೆವು. ಭೀಮಸೇನ, ನಿನ್ನ ಇಷ್ಟದಂತೆ ಆಗಲಿ. ಈ ಪ್ರಿಯ ಬಾಲಕನ ಪ್ರಾಣವನ್ನು ನಿನ್ನ ಕೈಯಲ್ಲಿ ಇಟ್ಟಿರುವೆನು. ಯುದ್ಧರಂಗದಲ್ಲಿ ನೀನು ಇವನನ್ನು ಒಂದು ಕ್ಷಣವೂ ಬಿಟ್ಟಿಲಾರದು. ಹೋಗು ಕುಮಾರ, ಜಯಶಾಲಿಯಾಗಿ ಹಿಂದಿರುಗು. ದ್ರೋಣ ಚಕ್ರ ಹೋಗು, ನಿನ್ನ ಪಾಲಿಗೆ ಪುಷ್ಪವ್ಯೂಹ. ಹೋಗು ಕುಮಾರ, ಜಯಶಾಲಿ ಹಿಂದಿರು. ದೊಡ್ಡಪ್ಪ, ನಿಮ್ಮೆಲ್ಲರ ಆಶೀರ್ವಾದ ನನ್ನನ್ನು ವಜ್ರ ಕವಚದಂತೆ ರಕ್ಷಿಸಿಕೊಳ್ಳುತ್ತಿರುವ ನನಗೆ ಭಯವೆಲ್ಲಿರುವುದು ದೊಡ್ಡಪ್ಪ. ಕುಮಾರಾಭಿಮಾನ್ಯ, ದೊಡ್ಡಪ್ಪ, ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ. ಸ್ವಾಗತ ಸುಸ್ವಾಗತ ಸ್ವಾಗತ ಸುಸ್ವಾಗತ. ನನ್ನ ನೆಚ್ಚಿನ ನೋಡುತ್ತಾ ಪ್ರೀತಿಯಾಗಿ ಮಾತಾಡುತ್ತಾ, ನನ್ನ ನೆಚ್ಚಿನ ನೋಡುತ್ತಾ ಪ್ರೀತಿಯಾಗಿ ಮಾತಾಡುತ್ತಾ, ಸೇರಿಯ ಸುಖ ನೀಡುತ್ತಾ. ಸ್ವಾಗತ ಪ್ರೇಮ ಮಂದಿರದ ಕದವ ತೆರೆದಿದೆ ಭಾರ್ಯ, ಪ್ರೀತಿ ಮಾತುಗಳ ತೋರಣ ಕಟ್ಟಿದೆ ನೋಡಿಯ. ಪ್ರೇಮ ಮಂದಿರದ ಕದವ ತೆರೆದಿದೆ ಭಾರ್ಯ, ಪ್ರೀತಿ ಮಾತುಗಳ ತೋರಣ ಕಟ್ಟಿದೆ ನೋಡಿಯ. ನನ್ನ ಹೂವಿನ ಹಾಸಿಗೆ ಕಾಣೆಯ, ನನ್ನ ಆಸೆಗಳ ಹೂವಿನ ಹಾಸಿಗೆ ಕಾಣೆಯ. ಓಡಿ ಬಂದ ಈ ಹೆಣ್ಣಿನ ಆಸೆ ಪೂರೈಸಿದ. ನನ್ನ ನೆಚ್ಚಿನ ನೋಡುತ್ತಾ ಪ್ರೀತಿಯ ಮಾತಾಡಿದ, ನನ್ನ ನೆಚ್ಚಿನ ನೋಡುತ್ತಾ ಪ್ರೀತಿಯ ಮಾತಾಡಿದ, ಸೇರೆಯ ಸುಖ ನೀಡುತ್ತಾ. ಸ್ವಾಗತ ಸುಸ್ವಾಗತ ಉತ್ತರ ಪ್ರಾಣೇಶ್ವರ, ನಾನು ನನ್ನ ಹೃದಯಾದಿ ದೇವನ ದರ್ಶನಕ್ಕಾಗಿ 4 ದಿನಗಳಿಂದಲೂ ಹಂಬಲಿಸುತ್ತಿದ್ದೇನೆ. ಈ ದಿನ ಅದು ಲಭಿಸಿತು. ಸುಂದರಿ, ನಿನ್ನ ದೇವರ ದರ್ಶನವೇನೋ ಹೊಂದಿದೆ. ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನೂ ಸಿದ್ಧಪಡಿಸಿ ಉತ್ತರ. ಇದೇನು ಪ್ರಾಣೇಶ್ವರ? ನನ್ನ
ಮನ ದಾಸ ನಿನ್ನ ಬಯಸುತ್ತಿದೆ ಬಾ ಸುಂದರಿ, ದಾಸ ನಿನ್ನ ಬಯಸುತ್ತಿದೆ ಬಾ ಸುಂದರಿ. ಸಮಯ ಸಂಗೀತದೇ ನೀನು ನೀಡುವಾರೆ, ಮನಕಾನಂದವ ನೀನು ನೀಡುವಾರೆ, ಮನ ದಾಸ ನಿನ್ನ ಬಯಸುತ್ತಿದೆ ಬಾ ಸುಂದರಿ. ಬಯಸಿದೆ ನಿನ್ನ ತೋಳಾಸಲೆಯ ನೀಡದೆ ಏಕೆ ಕಾಡುವ ಹೀಗೆ, ಬಯಸಿದೆ ನಿನ್ನ ತೋಳಾಸಲೆಯ ನೀಡದೆ ಏಕೆ ಕಾಡುವ ಹೀಗೆ, ಅನ್ನ ನಿನ್ನ ಪ್ರೇಮದ ಮಿಲನ ಕನ್ನ ನಿನ್ನ ಪ್ರೇಮದ ಮಿಲನ ಎಂದು ಹೀಗೆ ಅಮರ ಅಮರ ಎಂದು ಹೀಗೆ ಅಮರ ಅಮರ, ಅನುದಿನ ಅನುಕ್ಷಣ ಅನುದಿನ ಅನುಕ್ಷಣ ಮನಕಾನಂದವ ನೀನು ನೀಡುವಾರೆ, ಮನ ದಾಸ ನಿನ್ನ ಬಯಸುವ ಸುಂದರಿ, ದಾಸ ನಿನ್ನ ಬಯಸುತ್ತಿದೆ ಬಾ ಸುಂದರಿ. ರಸಮಯ ರಸಮಯ ಸಂಗೀತದೇ ಮನಕಾನಂದವ ನೀನು ನೀಡುವಾರೆ. ಪ್ರಿಯಾ ಮನ ದಾಸ ನಿನ್ನ ಬಯಸುತ್ತಿದೆ ಬಾ ಸುಂದರಿ, ಮನ ದಾಸ ನಿನ್ನ ಬಯಸುತ್ತಿದೆ. ನನ್ನ ನಿಮ್ಮ ಪ್ರೇಮದ ಕಾವ್ಯ ಸ್ಥಿರವಾಗಿರಲಿ ಧರೆಯೊಳಗೆ, ಸ್ಥಿರವಾಗಿರಲಿ ಧರೆಯೊಳಗೆ, ಮಿಲನದ ತನುಮನ ಮಿಲನದ ತನುಮನ ಬೆರೆತ ಹಾಲು ಜೇನುಂಡದೆ, ನನ್ನ ದಾಸ ನಿನ್ನ ಬಯಸುತ್ತಿದೆ ಸುಂದರ, ಸಂಗೀತದಿ ರಸಮಯ ಸಂಗೀತದಿ ಮನಗಾನಂದವ ನೀಡುವ, ಮನ ದಾಸನಿಗೆ ಬಯಸುತ್ತಿದೆ ಸುಂದರ, ಮನ ದಾಸನಿಗೆ ಬಯಸುತ್ತಿದೆ ಸುಂದರ. ಪ್ರಿಯ, ಇದೇನು ಸ್ವಾಮಿ ಹೀಗೆ ಹೇಳುತ್ತಿರುವಿ? ಸರ್ವಸ್ವವನ್ನು ನಿಮ್ಮದಾಗಿ ಅರ್ಪಿಸಿರುವಾಗ ಇನ್ನು ನನ್ನದಾಗಿ ಏನು ಉಳಿದಿದೆ? ಪ್ರೇಯಸಿ, ನಾನು ಇದನ್ನು ಮೊದಲೇ ಬಲ್ಲೆನು, ಆದರೆ ಪ್ರತಿದಿನವೂ ಪ್ರತಿ ಕ್ಷಣವೂ ನಿನ್ನ ಪ್ರೇಮ ಪೂಜೆಯನ್ನು ಹೊಸ ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಆಸೆ. ವಸಂತದ ಬಳ್ಳಿಯು ಹೊಸ ಹೊಸ ಹೂಗಳಿಂದ ಪ್ರಕೃತಿಯನ್ನು ನೆಲೆಸುವವು. ಸರ್ವಸಾಕ್ಷಿಯಾದ ಆ ಸೂರ್ಯ ದೇವನು ಹೊಸ ಹೊಸ ಕಾಂತಿಯಿಂದ ಜಗತ್ತನ್ನು ಬೆಳಗುವನು. ಈ ದಿನದ ಆನಂದವು ನಾಳಿನ ದುಃಖದ ಬೀಜ, ನಾಳಿನ ದುಃಖವು ಮುಂದಿನ ಆನಂದದ ಮೂಲ. ಪ್ರೇಮದ ವಿಚಾರವು ಹಾಗೆ ಉತ್ತರ. ಹೇಗೆ ಸ್ವಾಮಿ? ವಿರಹದಿಂದ ಸಮ್ಮೇಳನ, ಸಮ್ಮೇಳನದಿಂದ ಪುನಃ ವಿರಹ. ಈ ವಿರಹ ಮತ್ತು ಸಮ್ಮೇಳನಗಳ
ಆಕರ್ಷಣೆ ವಿಕರ್ಷಣೆಗಳೇ ಪ್ರೇಮದ ಜೀವ ಉತ್ತರ. ಪ್ರಿಯ, ನಿನ್ನೆ ದಿನ ನಾವು ಯೋಗದ ತೀವ್ರ ಶೋಕದಿಂದ ದದ್ದರಾಗಿದ್ದೆವು. ಈ ದಿನ ಪುನಃ ಸಮ್ಮಿಳಿತರಾಗಿರೆವು. ಈ ಆನಂದದ ಸುಪ್ರಭಾತದ ಸಮಯದಲ್ಲಿ ನಿನ್ನ ಪ್ರೇಮ ಪೂಜೆಯನ್ನು ಕೈಗೊಳ್ಳಬೇಕೆಂಬುದೇ ನನ್ನ ಬಯಕೆ ಉತ್ತರ. ದೇವರೇ ಪೂಜೆಯನ್ನು ಬಯಸಿದಾಗ ಈ ಭಕ್ತಳ ನಿರಾಕರಿಸಲು ಸಾಧ್ಯವೇ? ಎಷ್ಟೇ ಆದರೂ ನೀನು ಪ್ರೇಮದ ವಿಚಾರದಲ್ಲಿ ಪಂಡಿತ. ಪ್ರಿಯ, ಬನ್ನಿ ಇಲ್ಲಿ. ಪ್ರೀತಿಯಿಂದ ತಯಾರಾದ ಈ ಹೂಮಾಲೆಗಳನ್ನು ಧರಿಸಿ ಭಕ್ತಳಲ್ಲಿ ಪ್ರಸನ್ನನಾಗಿ ಸ್ವಾಮಿ. ಪ್ರಾಣೇಶ್ವರ, ಮನಸೋತೆನೋ ನನ್ನಲ್ಲ ನಿನಗೆ ಬಿಡು ಮೌನ ಬಾಲ ಬಯಸಿರುವೆ ಬಿಡು ಮೌನ ಜಾಣ ಕಾದಿರುವೆ. ಪ್ರಿಯಾ, ರಾಜ ಮುದ್ದು ರಾಜ ರಾಜ ಮುದ್ದು ರಾಜ ನೂಕುವಂತ ಕೋಪನನ್ನೇಕೆ ಪ್ರಿಯತಮ ಪ್ರಾಣೇಶ್ವರ ಏಕೆ ಕೋಪವೇಕೆ ನಿನಗಾಗಿ ಬಂದೆ ವರವನ್ನು ತಂದೆ ನಿನಗಾಗಿ ಬಂದೆ ವರವನ್ನು ತಂದೆ ನನ್ನದೆಲ್ಲ ನೀನೇ ರಾಜ ಮುದ್ದು ರಾಜ. ಪ್ರಾಣೇಶ್ವರ, ನನ್ನಲ್ಲಿ ಕೋಪವೇ? ಇಲ್ಲವಲ್ಲ. ಹಾಗಾದರೆ ಸ್ವಲ್ಪ ನಗಲಿ ಸ್ವಾಮಿ. ಪ್ರಾಣೇಶ್ವರ, ಉತ್ತರ ಮನಸ್ಸೋತೆ ಅಲ್ಲ ನಿನಗೆ ಬಿಡುವು ನಾವಲ್ಲ. ಓ ನಿನಗೆ ಬಿಡುವು ಜಾಣ. ಉತ್ತರ ಮನದಿನಿ ಎಳೆನಲ್ಲೇ ಎನ್ನ ಮನದಿನಿ ಎಳೆನಲ್ಲೇ ಮನದಿನಿ ಎಳೆನಲ್ಲೇ ಎನ್ನ ಮನದಿನಿ ಎಳೆನಲ್ಲೇ ಜಯಗಳು ಜೊತೆ ಸೇರಿ ವಿನಯಗಳು ಜೊತೆ ಸೇರಿ ನಾವಾಡುವ ಬಾರೇ
ನಯನ ಮನೋಹರಿ ನವಗುಣವಂತೆ ಅನಂತ ಸುಂದರ ವಿನೋದವ ಬೀರಿ ಅನಂತ ಸುಂದರ ವಿನೋದವ ಬೀರಿ ನಾವಾಡುವ ಬಾರೆ ಮನದಿ ಎಳೆನಲ್ಲೇ ಮನದಿ ಎಳೆನಲ್ಲೇ ವಿನಯದಳು ಜೊತೆ ಸೇರಿ ವಿನಯದಳು ಜೊತೆ ಸೇರಿ ನಾವಾಡುವ ಬಾರೆ ಮನದಿ ಎಳೆನಲ್ಲೇ ಮನದಿ ಎಳೆನಲ್ಲೇ ಮನದಿ ಎಳೆನಲ್ಲೇ ಎನ್ನ ಮನದಿ ಎಳೆನಲ್ಲೇ ಪ್ರಿಯಾ ಉತ್ತರ ನಯನ ಮನೋಹರ ನವಗುಣವಂತ ನಯನ ಮನೋಹರ ನವಗುಣವಂತ ಅನಂತ ಸುಂದರ ನನ್ನ ಚೆಲುವ ಅನಂತ ಸುಂದರ ನನ್ನ ಚೆಲುವ ನಾವಾಡುವ ಮಾರೆ ಬೇಯಿಸಿ ದ್ರೋಣನ ಚಕ್ರವ್ಯೂಹವನ್ನು ಭೇದಿಸಿ ಧರ್ಮರಾಯನ ಅನುಮತಿಯನ್ನು ಪಡೆದು ಯುದ್ಧಕ್ಕೆ ಹೊರಟಿರುವನು ನನ್ನನ್ನು ನಗುಮುಖದಿಂದ ಕಳಿಸಿಕೊಡುತ್ತರ ಪ್ರಾಣೇಶ್ವರ, ನೀವು ಯುದ್ಧಕ್ಕೆ ಹೋಗಲೇಬೇಕಾದರೆ ನನ್ನನ್ನು ಕೂಡ ನಿಮ್ಮ ಸಂಗಡ ಕರೆದುಕೊಂಡು ಹೋಗಿ. ನಾನು ಕೇಳಿದ್ದೇನೆ, ಮಾವನವರು ಬಲರಾಮರನ್ನು ಯುದ್ಧ ಮಾಡುವಾಗ ಅತ್ತೆಯವರು ಸಹಾಯ ಮಾಡಿದ್ದರಂತೆ. ನಾನು ನಿಮಗೆ ಸಹಾಯಕಳಾಗುವೆನು. ಪ್ರೇಯಸಿ, ಆ ದಿನ ತಾಯಿ ಒಬ್ಬ ಇಲ್ಲದೆ ಹಸ್ತಧಾರಣೆ ಮಾಡಬೇಕಾಗಿತ್ತು. ಆದರೆ ಯುದ್ಧವು ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲವೂ ತರ. ಪ್ರಾಣೇಶ್ವರ, ಯುದ್ಧಕ್ಕಾಗಿ ಹೊಸ ಬಿಲ್ಲನ್ನು ತನ್ನಂತಿದೆ. ಇದನ್ನೊಮ್ಮೆ ನಿಮಗೆ ತೆಗೆದಿಸಿ ನೋಡಲೆ ಸಾಕಿ ವಿನೋದ ಸರೋಜನನ ನಾ ಬಲ್ಲೆನೈ ನಿನ್ನ ಪ್ರೇಮಾಂಜನ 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 ಸಾಕಿ ವಿನೋದ ಸರೋಜನನ ನಾ ಬಲ್ಲೆನೈ ನಿನ್ನ ಪ್ರೇಮಾಂಜನ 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 ಏಕಾಂಗಿಯಾಗಿ ಕಾಂತೆಯ ಹೀಗೆ ಕಲ್ತದೆ ನಿಂತಿಗೆ ಆನೆ. ಅದನ್ನು ಇಳಿಸುವ. ಏಕಾಂಗಿಯಾಗಿ ಕಾಂತೆಯ ನೀಗಿ ಕಲ್ತದೆ ನೀತಿಯ ಕಾನೆ. ಸಾಕಿರಿ ನೋಡ ಸರೋಜನನ ನಾ ಬಲ್ಲೆನೈ ನಿನ್ನ ಪ್ರೇಮಾಂಜನ ಪ್ರೇಮಾಂಜನ ನಿರಾಜನ್ಯತೆ ಕೋಪವೇ ಆನಂದವ ಬೇರೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ ಕಾರುಣ್ಯಶೀಲೆ ಕೋಮಲ ಬಾಲೆ ಕಾರುಣ್ಯಶೀಲೆ ಕೋಮಲ ಬಾಲೆ ಸಂಗ್ರಾಮಕ್ಕೆ ಇಂದು ನಾ ಹೋಗುವೆ ಕಾರುಣ್ಯಶೀಲೆ ಕೋಮಲ ಬಾಲೆ ಸಂಗ್ರಾಮಕ್ಕೆ ಇಂದು ನಾ ಹೋಗುವೆ ಕೋಪವೇ ಆನಂದವ ಬೇರೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ ನಾರಿಯ ಪ್ರೇಸಿ ಪ್ರೇಸಿ ಪ್ರೇಸಿ
ವೀರಸತಿಯಂತೀಗ ನಾನ್ ತೋರುವೆ ಸಾಕಿವಿ ಅವನ ಸರೋಜಾತನ ನಾವಲ್ಲೇ ನಿನ್ನ ಪ್ರೇಮಾಂಜನ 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 ನಾರಿಯ ಕೋಪ ಏಕಿಂತ ರೂಪ ನಾರಿಯ ಕೋಪ ಏಕಿಂತ ರೂಪ ಕಾರುಣ್ಯ ಸಂಪನ್ನ ಲಾವಣ್ಯ ಬೀರೆ ಕಾರುಣ್ಯ ಸಂಪನ್ನ ಲಾವಣ್ಯ ಬೀರೆ ವೀರಸತಿ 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 ಎಂದೀಗ ನೀ ಶೋಭಿತೆ ವೀರಸತಿ ಎಂದೀಗ ನೀ ಶೋಭಿತೆ ರಾಜ ನೇತ ಕೋಪವೇ ಆನಂದವ ಮೇರೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ ನರೆಯ ಕೋಪ ಋತ ಕೋಪವೇ ಋತ ಕೋಪವೇ ಋತ ಕೋಪವೇ la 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 ಓ ಪ್ರಿಯತಮಯೇ ಬಳಿ ಬಾರೆ ನಿನ್ನಂದಕ್ಕೆ ಸೋತೆನು ನಾನು ತಿಂಗಳ ಬೆಳಗಿನಲ್ಲಿ ಈ ಹುಣ್ಣಿಮೆ ರಾತ್ರಿಯಲ್ಲಿ ಚಂದ್ರಮನೆ ಮೂಡುತ್ತಲಿರಲು ತಾರೆಗಳೇ ನಗು ನಗುತ್ತಿರಲು ಚಂದ್ರಮನೆ ಮೂಡುತ್ತಲಿರಲು ತಾರೆಗಳೇ ನಗು ನಗುತ್ತಿರಲು ಓ ಪ್ರಿಯತಮಯೇ ಬಳಿ ಬಾರೆ ನಿನ್ನಂದಕ್ಕೆ ಸೋತೆನು ನಾನು ತಿಂಗಳ ಬೆಳಗಿನಲ್ಲಿ ಈ ಹುಣ್ಣಿಮೆ ರಾತ್ರಿಯಲ್ಲಿ ದೊರೆ ನಿನ್ನ ಅಂದವನು ಮನಸೋದು ನಿಂತಿಹೆ ನಾನು ದೊರೆ ನಿನ್ನ ಅಂದವನು ಮನಸೋದು ನಿಂತಿಹೆ ನಾನು ಓ ಪ್ರಿಯತಮಳೆ ಬಳಿ ಬಾರೆ ನಿನ್ನಂದಕ್ಕೆ ಸೋಲೆನು ನಾನು ಉತ್ತರ ಸಂತೋಷ ಚಿತ್ತಳಾಗಿ ನನ್ನನ್ನು ಕಳಿಸಿಕೊಳ್ಬಲ್ಲಯ್ಯ ನನಗೋಸ್ಕರ ಸ್ವಲ್ಪವೂ ದುಃಖಿಸುವುದಿಲ್ಲವೇ? ದುಃಖಿಸುವುದಿಲ್ಲ ಸ್ವಾಮಿ. ಮನಸ್ಸಿನಲ್ಲಿ ಎಲ್ಲ ದುಃಖವನ್ನು ಮುಚ್ಚಿಟ್ಟುಕೊಂಡು ಪತಿಯನ್ನು ಬೀಳ್ಕೊಳ್ಳಲಾರದ ಪತ್ನಿಯು ವೀರಾಂಗನೆ ಎನಿಸಿಕೊಳ್ಳಬಲ್ಲಲೆ? ನಾನು ನೋಡುವುದೇನನ್ನು ಈಶ್ವರ ಶರಣದ ಪುತ್ಥಳಿಯಲ್ಲಿ ಶರೀರದ ಮಾರ್ಧವ ಸಂಪಿಗೆ ಗಂಧದಲ್ಲಿ ಮಲ್ಲಿಗೆಯ ಮಾಧುರ್ಯ ಇಹ ಸಂಸಾರ ದುಃಖದಲ್ಲಿ ಸ್ವರ್ಗದ ಆನಂದವನ್ನು ಕೇಳಿ ಧನ್ಯವತರ ಧನ್ಯ ಆರ್ಯವರ್ತದಲ್ಲಿ ನೀನು ನಾರಿ ರತ್ನಳು. ನೀನು ಕ್ಷತ್ರಿಯ ರತ್ನ ಪ್ರಭು. ಯುದ್ಧವು ನಿನ್ನ ಕೀರ್ತಿ ಗೌರವ ಸಂಪತ್ತು. ಉತ್ತರ ಆದರೆ ನಿನಗೆ ಯಾವ ಗೌರವವೂ ಇಲ್ಲ ಉತ್ತರ. ಈ ದಿನ ಇಷ್ಟೊಂದು ವೀರ ಮಾತೆಯರ ವೀರ ಪತ್ನಿಯರು ತಮ್ಮ ಹೃದಯ ದುಃಖದ ವೇಗವನ್ನು ಅಡಗಿಸಿಕೊಂಡು ಒಂದು ತಟ್ಟು ಕಣ್ಣೀರಿಗೆ ಭೂಮಿಗೆ ಉದುರಿಸದೆ ಸಾಹಸ ಮುಖಿಯರಾಗಿ ಪ್ರತಿಪುತ್ತರಿಂದ ಬೀಳ್ಕೊಟ್ಟಿರುವರು. ಆದರೆ ಅವ್ರಿಗೆ ಯಾವ ಗೌರವ ಇಲ್ಲ ಉತ್ತರ. ಇರುವುದು ಸ್ವಾಮಿ. ರಣಾಂಗಣದಲ್ಲಿ ಪತಿಯು ಮಾಡಿದಾಗ ಆತನ ಗೌರವದಿಂದ ದರ್ಪಿತಳಾಗದ ಮಡಿದಿ ಯಾರು? ಶತ್ರು ಮಧ್ಯದಲ್ಲಿ ಪುತ್ರನ ಸಾಹಸ ವರ್ಣನೆ ಕೇಳಿ ಆನಂದ ಬಾಷ್ಪ ಸುರಿಸದ ಮಾತೆ ಯಾರು? ಪುರುಷರ ಗೌರವವೇ ಸ್ತ್ರೀಯರ ಗೌರವ, ಅದೇ ಜೀವನದ ಸರ್ವಸ್ವ. ಹಾಗಾದರೆ ಈ ಕುರುಕ್ಷೇತ್ರ ಮಹಾಯುದ್ಧದಲ್ಲಿ ನಾನು ಪ್ರಾಣ ತ್ಯಾಗ ಮಾಡೋದರೆ ನನಗೋಸ್ಕರ ಅಳುವುದಿಲ್ಲವೋ ಹೇಳೊಂದು ಉತ್ತರ. ಅಳುವುದಿಲ್ಲ ಸ್ವಾಮಿ. ನಿಮ್ಮ ಆಜ್ಞೆಯನ್ನು ಮೀರಿ ಒಂದು ತೊಟ್ಟು ಕಂಬನಿಯೂ ಈ ಭೂಮಿ ಮೇಲೆ ಬಿದ್ದರು
ಆ ಕ್ಷಣವೇ ನನ್ನ ಕಣ್ಣುಗಳನ್ನು ಕಿತ್ತು ನಿಮ್ಮ ಚರಣದಲ್ಲಿ ಅರ್ಪಿಸುವೆನು. ಇನ್ನು ನನಗೆ ಅನುಗ್ರಹವನ್ನು ಕೊಡು ಉತ್ತರ. ಪ್ರೇಯಸಿ, ನೀನು ಹಾಕಿದ ಈ ವಿಜಯ ಮಾಲಿಕೆಯಿಂದ ಭೂಷಿತನಾಗಿ ರಣಾಂಗಣದಲ್ಲಿ ಬೆಳಗುವೆನು. ನನಗೆ ಅಪಜಯವಿಲ್ಲ ಉತ್ತರ. ಹೌದು ಸ್ವಾಮಿ. ಅತಿ ಮಧುರ ಅನುರಾಗ, ಅತಿ ಮಧುರ ಅನುರಾಗ, ಅವನ ಸಂಧ್ಯಾ ರಾಗ. ಉತ್ತರ. ಅತಿ ಮಧುರ ಅನುರಾಗ, ಅತಿ ಮಧುರ ಅನುರಾಗ, ಜೀವನ ಸಂಧ್ಯಾ ರಾಗ. ನಿನ್ನ ಬೆನ್ನುಗಿಲೆ ಮಾಡಿದೆವು ಮಾಲೆ. ಉತ್ತರ. ನಿನ್ನ ಬಾಳಿನ ಬೆನ್ನುಗಿಲೆ, ನೀಲಿನ ಬಾಳಿನ ಬೆಲ್ಮುಗಿಲೆ, ನವಿಲಿನ ನಾಟಕ್ಕೆ ಕರೆದೋಳೆ. ತೇನಿನ ಒಲಲೆ ಉತ್ತುವ ವೇಳೆ, ತೇನಿನ ಒಲಲೆ ಉತ್ತುವ ವೇಳೆ, ಒಲವೇ ಸುಖದ ಉಯ್ಯಾಲೆ, ಒಲವೇ ಸುಖದ ಉಯ್ಯಾಲೆ. ಅತಿ ಮಧುರ ಅನುರಾಗ, ಅತಿ ಮಧುರ ಅನುರಾಗ, ಜೀವನ ಸಂಧ್ಯಾ ರಾಗ. ಹೌದು ಪ್ರಿಯ. ನೀಲಿನ ಬಾಳಿನ ಬೆಲ್ಮುಗಿಲೆ, ಯೌವನ ಬೆಳಿನ ವಂಬಾಳೆ, ಪ್ರೀತಿಗೆ ಬಾಡದವು ಮಾಲೆ. ಏನಿನ ಒಲಲೆ ಮುಕ್ಕುವ ವೇಳೆ, ಏನಿನ ಒಲಲೆ ಮುಕ್ಕುವ ವೇಳೆ, ಏನಿನ ಒಲಲೆ ಮುಕ್ಕುವ ವೇಳೆ, ಒಲವೇ ಸುಖದ ಉಯ್ಯಾಲೆ, ಒಲವೇ ಸುಖದ ಉಯ್ಯಾಲೆ. ಅತಿ ಮಧುರ ಅನುರಾಗ, ಅತಿ ಮಧುರ ಅನುರಾಗ. ಜಯ ಮಂಗಳದಾಯಕ ಹರಿಯೇ, ಜಯ ಪಾವನದಾರಿ ಮುರಾರಿ, ಜಯ ಮಂಗಳದಾಯಕ ಹರಿಯೇ, ಮಂಗಳವರ ಗುಣ ಶ್ರೀಲೋಲಾ ಜಯ, ಮಂಗಳವರ ಗುಣ ಶ್ರೀಲೋಲಾ ಜಯ, ಮಂಗಳವರ ಗುಣ ಶ್ರೀಲೋಲಾ ಜಯ, ಮಂಗಳವರ ಗುಣ ಶ್ರೀಲೋಲಾ ಜಯ, ಜಯ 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 ಮಂಗಳದಾಯಕ ಹರಿಯೇ, ಜಯ ಪಾವನದಾರಿ ಮುರಾರಿ, ಜಯ ಮಂಗಳದಾಯಕ ಹರಿಯೇ. ಜಯ ನಮ ಪಾರ್ವತಿ ಪದಯೇ, ಜಯ ನಮ ಪಾರ್ವತಿ ಪದಯೇ, ಜಯ ನಮ ಪಾರ್ವತಿ ಪದಯೇ. ಶ್ರೀ ಶ್ರೀ
नाटक मंडली की, श्री श्री महिलार लिंगेश्वर कृपोपोषी नाटक मंडली की, श्री श्री महिलार लिंगेश्वर कृपोपोषी नाटक मंडली की, भलो भारत माता की।